ಎಂಟನೇ ತರಗತಿ ಕನ್ನಡ ಕಲಿಕಾಫಲ ಒಂಬತ್ತು ಚಟುವಟಿಕೆ ಒಂದು ನುಡಿ ವಿಶೇಷತೆ ಒಂದು ನೀಡಿರುವ ಸನ್ನಿವೇಶ ಓದಿ ಸನ್ನಿವೇಶದಲ್ಲಿ ಅಡಿಕೆರೆ ಎಳೆದ ಪದಗಳನ್ನು ಬರೆದು ಆ ಪದಗಳ ವಿಶಿಷ್ಟತೆಯನ್ನು ಚರ್ಚಿಸಿ ರಾಮಕ್ಕನ ಪಾಡು ಅಡಿಕೆರೆ ಎಳೆದ ಪದಗಳನ್ನು ಪಟ್ಟಿ ಮಾಡಲಾಗಿದೆ ತಲೆ ಮೇಲೆ ಕೈ ಒತ್ತು ಕೂತನು ಕರಳು ಹಿಂಡಿದಂತಾಗಿ ಸಿಗಿದು ತೋರಣ ಕಟ್ಟುತ್ತೇನೆ ಅಲ್ಲು ಮಸಿಯುತ್ತಿರುವಾಗ ಹೊಟ್ಟೆ ಮೇಲೆ ಒಡೆಯುವುದೆಂದರೆ ಚಟುವಟಿಕೆ ಎರಡು ನನ್ನದೊಂದು ಸಂಭಾಷಣೆ ನೀಡಿರುವ ಚಿತ್ರವನ್ನು ಗಮನಿಸಿ ಅಲ್ಲಿ ನಡೆದಿರುವಂತಹ ಸಂಭಾಷಣೆಯನ್ನು ನುಡಿಗಟ್ಟುಗಳನ್ನು ಬಳಸಿ ಬರೆಯಿರಿ ಚಿತ್ರ ಸಂಭಾಷಣೆ ಚಟುವಟಿಕೆ ಮೂರು ನಾವು ಯಾರು ಅಂಕಣದಲ್ಲಿರುವ ಪದಗಳಲ್ಲಿ ಸಂಸ್ಕೃತ ಪದಗಳನ್ನು ಮಾತ್ರ ಆರಿಸಿ ಬರೆಯಿರಿ ಆಡಿಸಿದ ಸಂಸ್ಕೃತ ಪದಗಳು ಶಾಲೆ ಸಂತೋಷ ಪರ್ವ ಕಾವ್ಯ ಚಂದಿರ ವಿದ್ಯೆ ಧ್ವನಿ ಮಾಲಾ ಚಟುವಟಿಕೆ ನಾಲ್ಕು ಕನ್ನಡಿಗರಾಗೋಣ ಮೂರನೇ ಚಟುವಟಿಕೆಯಲ್ಲಿ ನೀವು ಪಟ್ಟಿ ಮಾಡಿರುವ ಸಂಸ್ಕೃತ ಪದಗಳನ್ನು ಬರೆದು ಅವುಗಳನ್ನು ಕನ್ನಡ ಪದವಾಗಿ ಬದಲಾಯಿಸಿ ನೀಡಿರುವ ಕೋಷ್ಟಕದಲ್ಲಿ ಬರೆಯಿರಿ ಸಂಸ್ಕೃತ ಪದಗಳು ಕನ್ನಡ ಪದಗಳು ಶಾಲೆ ಶಾಲಾ ಕಾವ್ಯ ಕಬ್ಬ ವಿದ್ಯೆ ಬಿದ್ದೆ ಕೀರ್ತಿ ಕೀರುತಿ ಸಂತೋಷ ಸಂತಸ ಧ್ವನಿ ದನಿ ಪರ್ವ ಹಬ್ಬ ಯುದ್ಧ ಜುದ್ಧ ಚಂದಿರ ಚಂದ್ರ ಚಟುವಟಿಕೆ ಐದು ನಮ್ಮನ್ನು ಗಮನಿಸಿ ನೀಡಿರುವ ಪದಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ಆ ಪದಗಳಲ್ಲಾಗಿರುವ ಬದಲಾವಣೆಗಳನ್ನು ಕುರಿತು ಶಿಕ್ಷಕರೊಡನೆ ಚರ್ಚಿಸಿ ಇಂತಹ ಇನ್ನಷ್ಟು ಪದಗಳನ್ನು ಪಟ್ಟಿ ಮಾಡಿ ಸಂಸ್ಕೃತ ಪದಗಳು ಕನ್ನಡ ಪದಗಳು ಸಂಸ್ಕೃತ ಪದಗಳು ವರ್ಣ ಅಡವಿ ವರ್ಷ ಚಂಪಕ ಯಮ ಪಾಲು ಕನ್ನಡ ಪದಗಳು ಬಣ್ಣ ಆಟವಿ ವರುಷ ಸಂಪಿಗೆ ಜಾವ ಹಾಲು ನಾನು ಪಟ್ಟಿ ಮಾಡಿರುವ ಪದಗಳು ಆರ್ಯ ಅಜ್ಜ ಕಾರ್ಯ ರಜ್ಜ ಚಂದ್ರ ಚಂದಿರ ನಿತ್ಯ ನಿಚ್ಚ ಪದ್ಮ ಪದುಮ ಭಕ್ತಿ ಬಕುತಿ ಚಟುವಟಿಕೆ ಆರು ನನ್ನನ್ನು ಪತ್ತೆ ಅಚು ಮಾದರಿಯಂತೆ ಪದಗಳನ್ನು ಬಿಡಿಸಿ ಬರೆಯಿರಿ ಬಿಡಿಸಿ ಬರೆದ ಪದಗಳ ವಿಶೇಷತೆಯನ್ನು ಶಿಕ್ಷಕರೊಂದಿಗೆ ಚರ್ಚಿಸಿ ನನ್ನನ್ನು ಹೆಸರಿಸಿ ಮಾದರಿ ಮರದಲ್ಲಿ ಮರದ ಪ್ಲೇಸ್ ಅಲ್ಲಿ ಪದಗಳು ತೋಟವನ್ನು ತೋಟ ಪ್ಲಸ್ ಅನ್ನು ತೋಟದಿಂದ ತೋಟ ಪ್ಲಸ್ ಇಂದ ತೋಟಕ್ಕೆ ತೋಟ ಗೆ ತೋಟದ ದೇಸೆಯಿಂದ ತೋಟದ ಪ್ಲಸ್ ದೇಶೆಯಿಂದ ತೋಟದ ತೋಟ ಪ್ಲಸ್ ಆ ತೋಟದಲ್ಲಿ ತೋಟ ಪ್ಲಸ್ ಅಲ್ಲಿ ಈ ಪದಗಳನ್ನು ಮೇಲಿನಂತೆ ಬರೆಯಲು ಪ್ರಯತ್ನಿಸಿ ಊರು ಊರನ್ನು ಊರು ಪ್ಲಸ್ ಅನ್ನು ಊರಿಂದ ಊರು ಪ್ಲಸ್ ಇಂದ ಊರಿನ ದೆಸೆಯಿಂದ ಊರು ಪ್ಲಸ್ ದೆಸೆಯಿಂದ ಊರಿನ ಊರು ಪ್ಲಸ್ ಆ ಊರಿನಲ್ಲಿ ಊರು ಪ್ಲಸ್ ಅಲ್ಲಿ ಕಾರು ಕಾರನ್ನು ಕಾರು ಪ್ಲಸ್ ಅನ್ನು ಕಾರಿನಿಂದ ಕಾರು ಪ್ಲಸ್ ಇಂದ ಕಾರಿನ ದೆಸೆಯಿಂದ ಕಾರು ಪ್ಲಸ್ ದೆಸೆಯಿಂದ ಕಾರಿನ ಕಾರು ಪ್ಲಸ್ ಆ ಕಾರಿನಲ್ಲಿ ಕಾರು ಪ್ಲಸ್ ಅಲ್ಲಿ ಚಟುವಟಿಕೆ ಏಳು ಕೂಡಿಸು ಬಿಡಿಸಿರುವ ಪದಗಳನ್ನು ಕೂರಿಸಿ ಪದ ಬರೆಯಿರಿ ಪದಗಳು ಕೂಡಿಸಿ ಬರೆದಾಗ ಮಾತು ಪ್ಲಸ್ ಇಲ್ಲ ಮಾತಿಲ್ಲ ಮನೆ ಪ್ಲಸ್ ಅನ್ನು ಮನೆಯನ್ನು ಹುಲ್ಲು ಪ್ಲಸ್ ಕಾವಲು ಹುಲ್ಲುಗಾವಲು ನಿಮಿಷ ಪ್ಲಸ್ ಆಗಿದೆ ನಿಮಿಷವಾಗಿದೆ ಸಂದೇಹ ಪ್ಲಸ್ ಇಲ್ಲ ಸಂದೇಹವಿಲ್ಲ ಚಟುವಟಿಕೆ ಎಂಟು ಏಕೆ ಹೀಗೆ ನೀಡಿರುವ ಪದಗಳಲ್ಲಿರುವ ವ್ಯತ್ಯಾಸಗಳನ್ನು ಗಮನಿಸಿ ಶಿಕ್ಷಕರೊಂದಿಗೆ ಚರ್ಚಿಸಿ ಬರೆಯಿರಿ ಕಥನ ಪ್ಲಸ್ ಇದೆ ಕಥನವಿದೆ ತಲೆ ಪ್ಲಸ್ ಎತ್ತಿ ತಲೆ ಎತ್ತಿ ಊರು ಪ್ಲಸ್ ಇಂದ ಊರಿಂದ ಮುಚ್ಚು ಪ್ಲಸ್ ಇತ್ತು ಮುಚ್ಚಿತ್ತು ಮೈ ಪ್ಲಸ್ ತೊಳೆ ಮೈದೊಳೆ ಮಳೆ ಪ್ಲಸ್ ಕಾಲ ಮಳೆಗಾಲ ಚಟುವಟಿಕೆ ಒಂಬತ್ತು ನಮ್ಮನ್ನು ಗುರುತಿಸು ಖಂಡಿಕೆಯನ್ನು ಓದಿ ಅಡಿಕೆರೆ ಎಳೆದ ಪದಗಳನ್ನು ಪಟ್ಟಿ ಮಾಡಿ ಅವುಗಳ ವಿಶೇಷತೆಯನ್ನು ಶಿಕ್ಷಕರೊಂದಿಗೆ ಚರ್ಚಿಸಿ ಇನ್ನಷ್ಟು ಪದಗಳನ್ನು ಸಂಗ್ರಹಿಸಿ ಬರೆಯಿರಿ ಪಟ್ಟಿ ಮಾಡಿದ ಪದಗಳು ಬೆಳ್ಳಂಬೆಳಗ್ಗೆ ಗಡಿ ಬಿಡಿ ತಿಂಡಿ ತೀರ್ಥ ಸರಸರ ರಾಚಾರ ಗೀಚಾರ ಅಚ್ಚ ಹಸಿರು ನಳನಳಿ ಡೊಪ್ಪನೆ ಕಳವಳ ಚರ್ಚಿಸಿ ತಿಳಿದ ಅಂಶಗಳು ಮೇಲೆ ಪಟ್ಟಿ ಮಾಡಿದ ಪದಗಳು ನುಡಿಗಟ್ಟು ಇರುವ ಜೋಡಿ ನುಡಿ ಮತ್ತು ಅನುಕರಣ ವ್ಯಯಗಳಾಗಿವೆ ಮತ್ತಷ್ಟು ಪದ ಸಂಗ್ರಹ ಜುಳು ಜಳು ಒಲ ಮನೆ ಎತ್ತಿದ ಕೈ ಬೇರೂರು ಸಂಬಂಧ ಗಿಂಬಂಧ ಮನೆ ಮಠ ಚಟುವಟಿಕೆ ಹತ್ತು ಆಡಿ ತಿಳಿ ಹೂಡಿ ನಲಿ ಸಂಧಿಗಳು ಸಂಧಿಗಳಲ್ಲಿ ಕನ್ನಡ ಸಂಧಿ ಸಂಸ್ಕೃತ ಸಂಧಿಗಳೆಂಬ ಎರಡು ವಿಧಗಳಿವೆ ಕನ್ನಡ ಸಂಧಿ ಸ್ವರ ಸಂಧಿ ವ್ಯಂಜನ ಸಂಧಿ ಸಂಧಿಯಲ್ಲಿ ಲೋಪ ಆಗಮಸಂಧಿ ವ್ಯಂಜನ ಸಂಧಿ ಆದೇಶ ಸಂಧಿ ಸಂಸ್ಕೃತ ಸಂಧಿ ಸಂಸ್ಕೃತ ಸಂಧಿಯಲ್ಲಿ ಸ್ವರಸಂಧಿ ವ್ಯಂಜನ ಸಂಧಿ ಸ್ವರ ಸಂಧಿಯಲ್ಲಿ ಸವರ್ಣ ದೀರ್ಘ ಸಂಧಿ ಗುಣಸಂಧಿ ಬುದ್ಧಿ ಸಂಧಿ ಎಂಡ್ಸಂಧಿ ವ್ಯಂಜನ ಸಂಧಿಯಲ್ಲಿ ಜಸ್ತ್ವ ಸಂಧಿ ಚುಸ್ತ್ವ ಸಂಧಿ ಅನುನಾಸಿಕ ಸಂಧಿ ಈ ಕೆಳಗಿನ ವಾಕ್ಯವನ್ನು ಓದಿ ಬರೆಯಿರಿ ನಾವು ಎಲ್ಲರೂ ಸೇರಿಕೊಂಡು ಒಟ್ಟು ಆಗಿ ನಮ್ಮ ಊರು ಅಲ್ಲಿ ಹಬ್ಬ ಅನ್ನು ಆಚರಿಸೋಣ ಈ ವಾಕ್ಯವನ್ನು ವೇಗವಾಗಿ ಮಾತನಾಡುತ್ತಾ ಅದರಂತೆ ಬರೆಯಿರಿ ನಾವೆಲ್ಲರೂ ಸೇರಿಕೊಂಡು ಒಟ್ಟಾಗಿ ನಮ್ಮೂರಿನಲ್ಲಿ ಹಬ್ಬವನ್ನು ಆಚರಿಸೋಣ ಯಾವ ಪದಗಳನ್ನು ಕೂಡಿಸಿ ಬರೆದಿದ್ದೀರಿ ಆ ಪದವನ್ನು ಪಟ್ಟಿ ಮಾಡಿ ನಾವು ಎಲ್ಲರೂ ಒಟ್ಟು ಆಗಿ ನಮ್ಮ ಊರು ಅಲ್ಲಿ ಅಪ್ಪ ಅನ್ನು ಚಟುವಟಿಕೆ ಅನ್ನೊಂದು ಆಡಿಕೊಂಡು ಸೂತ್ರ ತಿಳಿ ನಮ್ಮ ಪಾತ್ರ ಆಡು ಮಾದರಿಯಂತೆ ಸೂತ್ರ ರಚಿಸಿ ಮಾದರಿ ನಾವೆಲ್ಲ ನಾವು ಪ್ಲಸ್ ಎಲ್ಲ ಸುರೇಂದ್ರ ಸುರ ಪ್ಲಸ್ ಇಂದ್ರ ಆಗಮವಾದ ಅಕ್ಷರ ಎ ದೇವೇಶ ದೇವ ಪ್ಲಸ್ ಈಸಾ ಆಗಮವಾದ ಅಕ್ಷರ ಎ ಚಂದ್ರೋದಯ ಚಂದ್ರ ಪ್ಲಸ್ ಉದಯ ಆಗಮವಾದ ಅಕ್ಷರ ಓ ಹೂಕಾರ ಲೋಪವಾದರೆ ಈ ಸಂಧಿಯ ಹೆಸರನ್ನು ನಾವು ಗುರುತಿಸಿ ಈ ಸಂಧಿಯ ಹೆಸರು ಲೋಪಸಂಧಿ ಬೇರೊಂದು ಬೇರೆ ಪ್ಲಸ್ ಒಂದು ಲೋಪ ಲೋಪಸಂಧಿ ಮಾತಿಲ್ಲ ಮಾತು ಪ್ಲಸ್ ಇಲ್ಲ ಉಕಾರ ಸಂಧಿ ಬೆಟ್ಟದಾವರೆ ಬೆಟ್ಟ ಪ್ಲಸ್ ತಾವರೆ ಆದೇಶ ಸಂಧಿ ಲೋಪಸಂಧಿಗೆ ಉದಾಹರಣೆಯಾಗಿ ಇನ್ನಷ್ಟು ಪದಗಳನ್ನು ಸಂಗ್ರಹಿಸಿ ಬಿಡಿಸಿ ಬರೆಯಿರಿ ಪದಗಳು ಬಿಡಿಸಿ ಬರೆದಾಗ ಲೋಪವಾದ ಅಕ್ಷರ ಬೇರೊಬ್ಬ ಬೇರೆ ಪ್ಲಸ್ ಒಬ್ಬ ಲೋಪಸಂಧಿ ಊರೂರು ಊರು ಪ್ಲಸ್ ಊರು ಲೋಪಸಂಧಿ ಬಲ್ಯನೆಂದು ಬಲ್ಲೆನು ಪ್ಲಸ್ ಎಂದು ಲೋಪಸಂಧಿ ಹಣದಾಸೆ ಹಣದ ಪ್ಲಸ್ ಆಸೆ ಲೋಪಸಂಧಿ ಒಂದೊಂದು ಒಂದು ಪ್ಲಸ್ ಒಂದು ಲೋಪಸಂಧಿ ಅವರೆಲ್ಲ ಅವರು ಪ್ಲಸ್ ಎಲ್ಲ ಲೋಪಸಂದಿ ಕೆರೆ ಪ್ಲಸ್ ಅಲ್ಲಿ ಗಾಳಿ ಪ್ಲಸ್ ಅನ್ನು ಯಕಾರಾಗಮ ಸಂಧಿ ಮಳೆ ಪ್ಲಸ್ ಇಂದ ಮೇ ಪ್ಲಸ್ ಇಸು ಯಕಾರಾಗಮ ಸಂಧಿ ಮಗು ಪ್ಲಸ್ ಇಗೆ ಉರು ಪ್ಲಸ್ ಅನ್ನು ವಕಾರಾಗಮ ಸಂಧಿ ಉ ಪ್ಲಸ್ ಇದು ಪ್ಲಸ್ ಅನ್ನು ವಕಾರಾಗಮ ಸಂಧಿ ಚಟುವಟಿಕೆ ಹನ್ನೆರಡು ಆದೇಶ ನೀಡಿ ಉತ್ತರ ಪದದ ಮೊದಲ ಅಕ್ಷರಕ್ಕೆ ಆವರಣದಲ್ಲಿರುವ ಅಕ್ಷರಗಳಿಂದ ಆದೇಶ ನೀಡಿ ಮಳೆ ಪ್ಲಸ್ ಕಾಲ ಮಳೆಗಾಲ ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ ಕಣ್ ಪ್ಲಸ್ ಫನಿ ಕಂಬನಿ ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ ಸರಿಯಾದ ಅಕ್ಷರಗಳನ್ನು ತುಂಬಲು ಆದೇಶ ನೀಡಿ ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ ಮೈ ಪ್ಲಸ್ ಹೊಳೆ ಮೈದೊಳೆ ಬೆನ್ ಪ್ಲಸ್ ಕತ್ತು ಬೆಂಬತ್ತು ಮಳೆ ಪ್ಲಸ್ ಕಾಲ ಮಳೆಗಾಲ ಆದೇಶ ಸಂಧಿಗೆ ಉದಾಹರಣೆಯಾಗಿ ಇನ್ನಷ್ಟು ಪದಗಳನ್ನು ಸಂಗ್ರಹಿಸಿ ಬರೆಯಿರಿ ಹುಲ್ಲುಗಾವಲು ಹಳೆಗನ್ನಡ ಕಳೆಗೂಡಿ ಎಳೆಗರು ಮನೆ ಕೆಲಸ ಮೈದೊಳೆ ಮಳೆಗಾಲ ಬೆಟ್ಟದಾವರೆ ಚಳಿಗಾಲ ಬೆಳದಿಂಗಳು ತುದಿಗಾಲಲ್ಲಿ ಹೂ ದೋಟ ಹುಲಿದೊಗಲು ಹೂಬುಟ್ಟಿ ಹಣೆಕಣ್ಣು ಎದೆಗುಂದು ಎಗಲುಗುಡು ಕಂಬನಿ ನನ್ನ ಕಲಿಕೆ